ಸಿಂಹಾಸನಗತ ನಿತ್ಯಂ ಪದ್ಮಶಿತಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತ ನಮಸ್ತಸೆ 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 ನಮೋ ನಮಃ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಶರನ್ನವರಾತ್ರಿಯ 5ನೇ ದಿನವಾದಂತಹ ಸ್ಕಂದಮಾತಾ ರೂಪದಲ್ಲಿರ್ತಕ್ಕಂತಹ ದೇವಿಯ ಆರಾಧನೆ ಇವತ್ತು 5ನೇ ದಿನದಂದು ನಡೆಯುತ್ತದೆ. ಈ ದೇವಿ ಆರಾಧನೆಯ ಹಿನ್ನೆಲೆ ರಹಸ್ಯ, ದೇವಿಯ ಜನ್ಮ ರಹಸ್ಯ, ಅವಳಿಗೆ ಇರ್ತಕ್ಕಂಥ ಅಲಂಕಾರ ಮತ್ತು ಅವಳಿಗೆ ಸಮರ್ಪಿಸ್ತಕ್ಕಂತಹ ನೈವೇದ್ಯದ ಬಗ್ಗೆ ಏನಪ್ಪ ಅಂತಂದರೆ, ಈ ದೇವಿಯು ದೇವಿಯ ಅವತಾರಗಳು 9 ಅವತಾರಗಳಲ್ಲಿ ದೇವಿ ರಾಕ್ಷಸರನ್ನು ಸಂಹಾರ ಮಾಡ್ತಾಳೆ. ಸ್ಕಂದ ಮಾತನ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ದೇವಿ ಅವತಾರ ಹೆಂಗಿರುತ್ತಪ್ಪ ಅಂತಂದರೆ, ಈ ಸ್ವರೂಪ, ಇವಳು 4 ಕೈಗಳನ್ನು ಹೊಂದಿರ್ತಾಳೆ. ಒಂದು ಕೈಯಲ್ಲಿ ಬಲಗೈಯಲ್ಲಿ ಕಮಲದ ಹೂವನ್ನು ಹಿಡಿದಿರ್ತಾಳೆ, ಎಡಗೈಯಲ್ಲಿ ಏಕಮುದ್ರೆಯನ್ನು ಹಾಕಿರ್ತಾಳೆ. ಆಮೇಲೆ ಇವಳ ಕಮಲದ ಹೂವಿನ ಮೇಲೆ ಆಸೀನಳಾಗಿರ್ತಾಳೆ. ಅಷ್ಟ ಅಲ್ದನ ಇವಳ ತೊಡೆಯ ಮೇಲೆ ಕಾರ್ತಿಕೇಯನು ಇರ್ತಾನ ಅಂತ ಹೇಳ್ಬೋದು. ಇಷ್ಟು ಈ ದೇವಿಯ ಸ್ವರೂಪ ಆಗಿರ್ತೈತಿ. ಈ ದೇವಿಯ ಜನ್ಮ ರಹಸ್ಯ ಏನಪ್ಪ ಅಂತಂದ್ರೆ, ಶಿವ ಪಾರ್ವತಿಯರ ಬಗ್ಗೆ ಎಲ್ಲರಿಗೂ ತಿಳಿದಿರ್ತಕ್ಕಂಥದ್ದೇ. ಪಾರ್ವತೀ ದೇವಿಯು ಮೊದಲನೆಯದಾಗಿ ಪಾರ್ವತೀ ದೇವಿಯು ದಕ್ಷ ಬ್ರಹ್ಮನ ಮಗಳಾಗಿ ಸತಿಯಾಗಿ ಜನ್ಮ ತಾಳೆ ಆದಮೇಲೆ ಶಿವನನ್ನು ಮದುವೆಯಾಗಿ ಅವಳು ಮತ್ತೆ ಮರಣವಂದ ಹೊಂತಾಳೆ. ಸತಿ ಮರಣ ಹೊಂದಿದ ನಂತರ ಪರ್ವತರಾಜನ ಮಗಳಾಗಿ ಪಾರ್ವತೀ ದೇವಿಯಾಗಿ ಜನ್ಮ ತಾಳ್ತಾಳೆ. ಸತಿಯ ಮರಣದ ನಂತರ ಶಿವನಿಗೆ ಏನಾಗ್ತೈತಿ, ಸ್ವಲ್ಪ ಆಘಾತಕ್ಕೊಳಗಾಗ್ತಾನೆ. ಆಘಾತಕ್ಕೊಳಗಾಗಿ ಅವನೇನು ಮಾಡ್ತಾನೆ, ಘೋರ ತಪಸ್ಸನ್ನು ಆಚರಣೆ ಮಾಡ್ತಿರ್ತಾನೆ. ಘೋರ ತಪಸ್ಸನ್ನು ಆಚರಣೆ ಮಾಡುವ ಹೊತ್ತಿನಾಗ ಪಾರ್ವತೀದೇವಿಗೆ ಏನಾಗ್ತೈತಿ, ಅವಳ ಜನ್ಮ ರಹಸ್ಯದ ಬಗ್ಗೆ ತಿಳಿದರಂಗೇ ಇಲ್ಲ. ಮೊದಲನೇ ಪತ್ರಕರ್ತನಾದಂಥ ನಾರದ ಮುನಿಯು ಏನು ಮಾಡ್ತಾನೆ, ದೇವಿಯ ಜನ್ಮ ರಹಸ್ಯವನ್ನು ಪಾರ್ವತೀದೇವಿಗೆ ತಿಳಿಸ್ತಾನೆ. ಈ ಪಾರ್ವತೀದೇವಿ ಏನು ಮಾಡ್ತಾಳಪ್ಪ ಅಂತಂದ್ರೆ, ಹಲವಾರು ವರ್ಷಗಳ ನಂತರ ಆ ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸ್ತಾಳೆ. ಇಷ್ಟೆಲ್ಲ ತಪಸ್ಸನ್ನು ಆಚರಿಸಿದರೂ ಶಿವ ಏನು ಮಾಡೋದಿಲ್ಲ, ಆ ಪಾರ್ವತೀದೇವಿಯನ್ನು ಹೊರಳಿ ಸಹಿತ ನೋಡೋದಿಲ್ಲ. ಈಗ ಇರ್ತಕ್ಕಂಥ ಸಂದರ್ಭದೊಳಗೆ ಏನಾಗ್ತೈತಿ, ಭೂಲೋಕದಲ್ಲೆಲ್ಲ ಅಸುರರ ಅಟ್ಟಹಾಸ ಮೆರೆದಿರ್ತೈತಿ. ಅದರಲ್ಲಿ ಬರ್ತಕ್ಕಂಥ ಅಸುರ ಯಾರಪ್ಪ ಅಂತಂದ್ರೆ ತಾರಕಾಸುರ. ಈ ತಾರಕಾಸುರನ ವಧೆ ಹೆಂಗಾಗಬೇಕು, ಸ್ಕಂದಮಾತಾ ದೇವಿಯ ಪುತ್ರನಾಗಿರಿ ಜನಿಸಿರ್ತಕ್ಕಂತಹ ಸುಬ್ರಹ್ಮಣ್ಯನಿಂದ ಆಗಬೇಕು. ಇದು ಶಿವಪಾರ್ವತಿಯರಿಂದ ಜನ್ಮ ತಾಳಿರ್ತಕ್ಕಂಥ ಮಗ ಕಾರ್ತಿಕೇಯ ಆಗಿರ್ತಾನೆ. ಇವನ ಜನ್ಮ ರಹಸ್ಯ ಇವನ ಜನ್ಮ ಹೆಂಗೆ ತಾಳ್ತಾನಪ್ಪ ಅಂತಂದ್ರೆ, ಶಿವ ಘೋರ ತಪಸ್ಸನ್ನು ಆಚರಿಸುವಾಗ ಪಾರ್ವತಿ ಅವನನ್ನು ಒರೆಸೋಕೆ ಮುಂದೆ ಬರ್ತಾಳೆ. ಆವಾಗ ಶಿವ ಅವಳ ಕಡೆ ನೋಡೋದೇ ಇಲ್ಲ. ನಾರದ ಮುನಿ ಏನು ಮಾಡ್ತಾನೆ, ಅವಳ ಜನ್ಮ ರಹಸ್ಯ ತಿಳಿಸಿರ್ತಾನೆ. ಆವಾಗ ಅವರು ಎಲ್ಲರೂ ದೇವಾನುದೇವತೆಗಳು ಹೋಗಿ ಏನು ಮಾಡ್ತಾರೆ, ಮನ್ಮಥನಿಗೆ ಹೋಗಿ ಮನವಿ ಮಾಡ್ಕೊತಾರೆ. ಮನ್ಮಥ ಏನು ಮಾಡ್ತಾನಪ್ಪ ಅಂತಂದರೆ, ಶಿವನಿಗೆ ತನ್ನ ಮನ್ಮಥ ಬಾಣವನ್ನು ಬಿಡ್ತಾನೆ. ಆವಾಗ ಶಿವ ಏನು ಮಾಡ್ತಾನೆ, ತನ್ನ ಮೂರನೇ ಕಣ್ಣನ್ನು ತೆರೆದು ಬಿಡ್ತಾನೆ. ಆ ಮೂರನೇ ಕಣ್ಣನ್ನು ತೆರೆದಾಗ ಅವನ ಎದುರು ಪಾರ್ವತೀದೇವಿ ನಿಂತಿರ್ತಾಳೆ. ಆ ಪಾರ್ವತೀದೇವಿಯನ್ನು ಒಂದು ಕ್ಷಣ ಸತೀದೇವಿ ಅಂತ ತಿಳ್ಕೊಂಡ್ಬಿಡ್ತಾನೆ. ಆವಾಗ ಏನಾಗ್ತೈತಿ, ಇಬ್ಬರ ನಡುವೆ ಒಂದು ಬೆಂಕಿಯ ಚೆಂಡು ಉತ್ಪತ್ತಿ ಆಗ್ತೈತಿ. ಸ್ಕಂದ ಅಂದರೆ ಕೆಳಗೆ ಇಳಿದಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಈ ಅಂಡಾಣು ಏನಾಗ್ತೈತಪ್ಪ ಅಂತಂದರೆ, ಇದನ್ನು ಬೆಂಕಿ ಚೆಂಡನ್ನು ಯಾರ ಕೈಯಿಂದನೂ ಮುಟ್ಟಕ್ಕಾಗಂಗಿಲ್ಲ. ಸ್ವತಃ ದೇವಿಯೂ ಸಹಿತ ಇದನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗ್ತಿರಂಗಿಲ್ಲ. ಆವಾಗ ಏನು ಮಾಡ್ತಾರಪ್ಪ ಅಂತಂದ್ರೆ, ಈ ಚೆಂಡನ್ನು ಗಂಗಾಮಾತೆಗೆ ನೀಡ್ತಾರೆ. ಗಂಗಾಮಾತೆ ಏನು ಮಾಡ್ತಾ, ಆ ಪ್ರಖರವಾದಂತಹ ಬೆಂಕಿ ಚೆಂಡನ್ನು ಗಂಗಾಮಾತೆಯಿಂದ ಸಹಿತ ಏನು ಮಾಡೋಕ್ಕಾಗಲ್ಲ, ಮುಟ್ಲಿಕ್ಕೆ ಆಗ್ತಿರಂಗಿಲ್ಲ. ಆವಾಗ ಅವಳು ಏನು ಮಾಡ್ತಾಳೆ, ಈ ಗಂಗಾಮಾತೆ ಆ ಬೆಂಕಿ ಚೆಂಡನ್ನು ಒಯ್ದು ಪರ್ವತದ ತಪ್ಪಲಿನಲ್ಲಿರ್ತಕ್ಕಂಥ 6 ಜನ ಸಹೋದರಿಯರು, ಕೃತಿಕೆಯರು, ಈ ಕೃತಿಕೆಯರ ಹತ್ರ ಆ ಚೆಂಡನ್ನು ಕೊಡ್ತಾಳೆ. ಆ ಚೆಂಡು ಏನಾಗ್ತೈತಿಪ್ಪ ಅಂತ, ಶಿವಪಾರ್ವತಿಯ ಮಗ ಕಾರ್ತಿಕೇಯನಾಗಿ ಜನ್ಮ ತಾಳ್ತೈತಿ. ಆ ಕಾರ್ತಿಕೇಯನಿಗೆ ಈ ಕೃತಿಕೆಯರು ಸ್ತನ್ಯಪಾನ ಮಾಡಿಸ್ತಾರೆ. ಈ ಸ್ತನ್ಯಪಾನ ಮಾಡಿಸಿದಂಥ ಕೃತಿಕೆಯರ ಮಗನಾಗಿ ಕಾರ್ತಿಕೇಯ ಜನ್ಮ ತಾಳ್ತಾನ. ಪಾರ್ವತಿ ಮಗನಾಗಿ ಷಣ್ಮುಖ, ಗಂಗಾಪುತ್ರ ಮತ್ತು ಕಾರ್ತಿಕೇಯ ಎಂಬ ವಿವಿಧ ಹೆಸರುಗಳಿಂದ ಇವ ಷಣ್ಮುಖ ಏನು ಮಾಡ್ತಾನೆ, ಜನ್ಮ ತಾಳ್ತಾನೆ. ಈ ಜನ್ಮ ತಾಳಿದಂಥ ಷಣ್ಮುಖನಿಂದನೇ ತಾರಕಾಸುರನ ವಧೆ ಆಗಬೇಕಾಗಿರ್ತೈತಿ. ಆ ರೀತಿಯಾಗಿ ವರವನ್ನು ಪಡೆದಿರ್ತಾನವ ರಾಕ್ಷಸ. ಹೀಗಾಗಿ ಏನಾಕೈತಿ, ಒಂದು ಸಂದರ್ಭದೊಳಗೆ ಆ ಶಿವಪಾರ್ವತಿಯರ ಮಗ ಏಳು ದಿನದ ಮಗು ಏನು ಮಾಡಬೇಕಾಗಿರ್ತೈತಿ, ತಾರಕಾಸುರನ
ಸಂಹಾರ ಮಾಡಬೇಕಾಗಿರ್ತೈತಿ. ಅವಾಗ ಏನು ಮಾಡ್ತಾರಪ್ಪ ಅಂತಂದ್ರೆ ಎಲ್ಲ ಸೈನಿಕರ ಸೇನಾಧಿಪತಿಯಾಗಿ ಆ ಕಾರ್ತಿಕೇಯ ಮುಂದೆ ಬಂದು ಆ ತಾರಕಾಸುರನ ಸಂಹಾರ ಅಥವಾ ವಧೆಯನ್ನು ಮಾಡ್ತಾನ. ಇದು ಸ್ಕಂದ ಮಾತಾದೇವಿಯ ಮಗ ಷಣ್ಮುಖ ಅವಳ ತೊಡೆಯ ಮೇಲೆ ಕುಳ್ಕೊತಾನ. ಇದು ದೇವಿಯ ಸ್ವರೂಪನೂ ಆಗಿರ್ತೈತಿ, ಇದು ದೇವಿಯ ಜನ್ಮ ರಹಸ್ಯ ಕೂಡ ಆಗಿರ್ತೈತಿ. ಇನ್ನು ಈ ಸ್ಕಂದ ಮಾತಾದೇವಿಯ ಅಲಂಕಾರ ಯಾವ ರೀತಿಯಾಗಿರ್ತೈತಿ, ಆ ನಾವು ಸ್ಕಂದ ಮಾತ ಐದನೇ ದಿನದ ಅಲಂಕಾರ ಯಾವ ರೀತಿ ಮಾಡಬೇಕು ಈ ದೇವಿದು ಅಂತ ಹೇಳಿದರೆ, ಈ ದೇವಿಯ ಇಷ್ಟವಾದ ಬಣ್ಣ ನೀಲಿ ಬಣ್ಣ. ಈ ನೀಲಿ ಬಣ್ಣದ ಸೀರೆಯನ್ನು ಧರಿಸಿರ್ತಾಳೆ ದೇವಿ, ನೀಲಿ ಬಣ್ಣದ ಕುಪ್ಪಸವನ್ನು ಧರಿಸಿರ್ತಾಳೆ, ಮತ್ತು ನೀಲಿ ಬಣ್ಣದ ಬಳೆಗಳು, ನೀಲಿ ಬಣ್ಣದ ಹೂಗಳಿಂದ ಇವಳನ್ನು ಐದನೇ ದಿನ ಅಲಂಕಾರ ಮಾಡಲಾಗುತ್ತೆ. ಈ ದೇವಿಯ ಆರಾಧನೆಯಿಂದ ನಮಗೆ ಕೆಲವೊಂದಿಷ್ಟು ಲಾಭಗಳು ಉಂಟಾಗ್ತವೆ. ಈ ದೇವಿಯ ಆರಾಧನೆ ಮಾತೃ ಸ್ವರೂಪದ್ದು, ಯಾಕಂದರೆ ಕಾರ್ತಿಕೇಯನ ಜನ್ಮ ಆಗಿರ್ತೈತಿ, ಹೀಗಾಗಿ ಅವಳಲ್ಲಿ ಮಾತೃ ಸ್ವರೂಪ ಉಂಟಾಗಿರ್ತೈತಿ. ಯಾರ ಮನೆಯಲ್ಲಿ ತಂದೆ ತಾಯಿ ಮಕ್ಕಳ ನಡುವೆ ಬಾಂಧವ್ಯವಿರುವುದಿಲ್ಲವೋ ಅಂಥ ಎಲ್ಲರೂ ಸಹಿತ ಈ ಸ್ಕಂದ ಮಾತೆಯನ್ನು ನಾವು ಭಜಿಸಿದರೆ ಏನಾಕೈತಪ್ಪ ಅಂತಂದರೆ ನಮ್ಮ ತಂದೆ ತಾಯಿ ಮತ್ತು ಮಕ್ಕಳ ನಡುವೆ ಇರತಕ್ಕಂಥ ಬಾಂಧವ್ಯ ವೃದ್ಧಿ ಆಗ್ತೈತಿ, ಯಾವುದೇ ಕಲಹಗಳು ಬರೋದಿಲ್ಲ. ಆಮೇಲೆ ಇದರ ಸ್ಕಂದ ಮಾತಾ ದೇವಿಯ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಸಂತಾನ ಭಾಗ್ಯ ಇಲ್ಲದಂತಹ ದಂಪತಿಗಳು ಸಹಿತ ಈ ದೇವಿಯನ್ನು ಆರಾಧನೆ ಮಾಡುವುದರಿಂದ ಸಂತಾನ ಭಾಗ್ಯಗಳು ಲಭಿಸುತ್ತವೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಸ್ಕಂದ ಮಾತಾ ದೇವಿಯಿಂದ ಆಗ್ತಕ್ಕಂಥ ಲಾಭ ಏನಪ್ಪ ಅಂತಂದರೆ ಧನಧಾನ್ಯನೂ ಪ್ರಾಪ್ತಿಯಾಗುತ್ತೆ. ಆ ಒಟ್ಟಾರೆಯಾಗಿ ಈ 9 ದಿನ ನವರಾತ್ರಿಯ 9 ದಿನಗಳಲ್ಲಿ ಒಂದೊಂದು ದಿನ ಒಂದೊಂದು ದೇವಿಯ ಆರಾಧನೆಯನ್ನು ಮಾಡ್ತೀವಿ. ಈ ಎಲ್ಲ ದೇವಿಯರ ಆರಾಧನೆಯಿಂದ ಒಂದೊಂದು ದಿನ ಒಂದೊಂದು ಲಾಭಗಳು ಸಿದ್ಧಿಯಾಗುತ್ತವೆ ಅಂತ ಹೇಳ್ಬೋದು. ಒಂದೊಂದು ವರಗಳು ಸಹಿತ ನಮಗೆ ದೇವಿಯರು ನೀಡ್ತಾರೆ ಅಂತ ಹೇಳ್ತಾ ನನ್ನ 2 ಮಾತನ್ನು ಮುಗಿಸ್ತಾ ಈ ಎಲ್ಲ ಚಾನಲನ್ನು ವೀಕ್ಷಿಸ್ತಕ್ಕಂಥ ಎಲ್ಲ ವೀಕ್ಷಕರು ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತೇವೆ.